ಶುಭೋದಯ ಮಕ್ಕಳೇ ಮಕ್ಕಳೇ ಈ ಹಿಂದಿನ ತರಗತಿಯಲ್ಲಿ ನಾಲ್ಕನೇ ತರಗತಿಯ ಎಂಟನೆಯ ಪಾಠವಾದ ತಾಯಿಗೊಂದು ಪತ್ರ ಈ ಪಾಠದ ವಿವರಣೆಯನ್ನು ನೀವು ತಿಳಿದಿದ್ದೀರಿ ಅಲ್ಲವೇ ಇಂದು ನಾವು ಈ ಪಾಠದಲ್ಲಿ ಬರುವಂತಹ ಭಾಷಾ ಚಟುವಟಿಕೆ ಹಾಗೂ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ನಾವು ತಿಳಿದುಕೊಳ್ಳೋಣ ಮಕ್ಕಳೇ ಮೊದಲು ಪದಗಳ ಅರ್ಥವನ್ನು ತಿಳಿದುಕೊಳ್ಳೋಣ ನೋಡಿ ಇಲ್ಲಿ ಸಮಾಚಾರ ವಿಷಯ ಅಥವಾ ಸಂಗತಿ ಸ್ತಬ್ಧ ಚಿತ್ರ ನಿಶ್ಚಲವಾದ ಚಿತ್ರ ಆಕೃತಿ ಅಂತಲೂ ಹೇಳ್ಬೋದು ತಂಡ ಗುಂಪು ಅಂತ ಕರಿತೀವಿ ಅಥವಾ ಸಮೂಹ ಧ್ವನಿ ಧನಿ ಸ್ವರ ಸುಮಧುರ ಇಂಪಾದ ಉದ್ಯಾನವನ ಕೈತೋಟ ಉದ್ಯಾನವನಕ್ಕೆ ನಾವು ಕೈತೋಟ ಅಂತ ಕರಿತೀವಿ ಗರ್ಜನೆ ಗಟ್ಟಿಯಾಗಿ ಕೂಗು ಅಥವಾ ಆರ್ಭಟಿಸು ಅಂತಲೂ ಹೇಳ್ಬೋದು ಶೇಂಗಾ ಕಡಲೇಕಾಯಿ ಅಥವಾ ನೆಲ ಕಡಲೆ ಗಡಲೆ ಅರ್ಥ ಆಯಿತು ಮಕ್ಕಳೇ ಈಗ ಅಭ್ಯಾಸದಲ್ಲಿ ಬರುವಂತಹ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮೊದಲದಾಗಿ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಕೊಟ್ಟಿದ್ದಾರೆ ನೋಡಿ ಇಲ್ಲಿ ಒಂದನೇ ಪ್ರಶ್ನೆ ಅಜ್ಜ ಮಕ್ಕಳನ್ನು ಎಲ್ಲಿಗೆ ಕರೆದುಕೊಂಡು ಹೋದರು ಅಜ್ಜ ಮಕ್ಕಳನ್ನು ಮೈಸೂರು ದಸರೆಗೆ ಕರೆದುಕೊಂಡು ಹೋಗಿದ್ದರೂ ಆಗಬೇಕು ಅಜ್ಜಿ ಮಕ್ಕಳಿಗೆ ಏನೇನು ಕೊಡಿಸಿದರು ಅಜ್ಜಿ ಮಕ್ಕಳಿಗೆ ಆಟದ ಸಾಮಾನು ಸರ ಬಳೆ ಕೊಡಿಸಿದರು ಮೂರನೇ ಪ್ರಶ್ನೆ ಮಕ್ಕಳು ಏನು ನೋಡಿ ಆಶ್ಚರ್ಯಪಟ್ಟರು ಮಕ್ಕಳು ಜಿರಾಫೆಯ ಕತ್ತು ನೋಡಿ ಆಶ್ಚರ್ಯಪಟ್ಟರು ನಾಲ್ಕನೇ ಪ್ರಶ್ನೆ ನೋಡಿ ಮಕ್ಕಳೇ ಅಮ್ಮನಿಗೆ ಕಾಗದ ಬರೆದವರು ಯಾರು ಅಮ್ಮನಿಗೆ ಕಾಗದ ಬರೆದವರು ಉಲ್ಲಾಸ್ ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರೀಬೇಕು ಅರ್ಥ ಆಯ್ತಲ್ವಾ ಮಕ್ಕಳ ಪ್ರಶ್ನೋತ್ತರಗಳು ನಂತರ ನೋಡೋಣ ಮಕ್ಕಳೇ ಆ ಎರಡು ಅಥವಾ ಮೂರು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮೊದಲನೇ ಪ್ರಶ್ನೆ ನೋಡೋಣ ಮೊದಲನೇದಾಗಿ ಮೈಸೂರು ದಸರೆಯಲ್ಲಿ ಉಲ್ಲಾಸ್ ಏನೇನು ನೋಡಿದನು ಮೈಸೂರು ದಸರೆಯಲ್ಲಿ ಮೆರವಣಿಗೆಯಲ್ಲಿನ ಸ್ತಬ್ಧ ಚಿತ್ರಗಳು ಕಲಾತಂಡಗಳ ಪ್ರದರ್ಶನ ಆನೆ ಮೇಲೆ ಅಂಬಾರಿಯಲ್ಲಿದ್ದ ಚಾಮುಂಡೇಶ್ವರಿ ದೇವಿ ಹಾಗೂ ಪಂಜಿನ ಕವಾಯತು ಇವೆಲ್ಲವನ್ನು ನೋಡಿದನು ಎರಡನೇ ಪ್ರಶ್ನೆ ಪ್ರಾಣಿ ಸಂಗ್ರಹಾಲಯದಲ್ಲಿ ಯಾವ ಯಾವ ಪ್ರಾಣಿಗಳು ಇದ್ದವು ಕೆಂಪು ಮತ್ತು ಕಪ್ಪು ಮುಖದ ಕೋತಿಗಳು ಸಿಂಹ ಆನೆ ಜಿಂಕೆ ಹಿಂಡು ಹುಲಿ ಚಿರತೆ ಮತ್ತು ಗೇಂಡಾ ಮೃಗ ಇವು ಪ್ರಾಣಿ ಸಂಗ್ರಹಾಲಯದಲ್ಲಿ ಇದ್ದ ಪ್ರಾಣಿಗಳು ಮೂರನೇ ಪ್ರಶ್ನೆ ನೋಡಿ ಮಕ್ಕಳೇ ಉಲ್ಲಾಸನಿಗೆ ಸಂತೋಷವಾಗಲು ಕಾರಣವೇನು ಯಾವ ಕಾರಣದಿಂದ ಉಲ್ಲಾಸ ಸಂತೋಷಪಟ್ಟನು ಪಟ್ಟ ಅಂತ ಉತ್ತರ ಉಲ್ಲಾಸನಿಗೆ ಅವನ ಅಜ್ಜ ಈ ಬಾರಿ ಮೈಸೂರು ದಸರೆಗೆ ಕರೆದುಕೊಂಡು ಹೋಗಿದ್ದರು ದಸರೆಯ ದಿನದಂದು ಚಾಮುಂಡಿ ದೇವಿಯ ದರ್ಶನ ದಸರಾ ಮೆರವಣಿಗೆ ಅಲ್ಲದೆ ಮೃಗಾಲಯಕ್ಕೆ ಭೇಟಿ ನೀಡಿ ಅಲ್ಲಿರುವ ಪ್ರಾಣಿಗಳನ್ನು ವೀಕ್ಷಿಸಿದನು ಆ ಕಾರಣದಿಂದ ಅವನಿಗೆ ಸಂತೋಷ ಆಯಿತು ಅಂತ ನಂತರ ಖಾಲಿ ಬಿಟ್ಟಿರುವ ಜಾಗದಲ್ಲಿ ಸರಿಯಾದ ಪದ ತುಂಬು ಅಂತ ಕೊಟ್ಟಿದ್ದಾರೆ ಒಂದೇದು ಅಜ್ಜ ನಮ್ಮನ್ನು ಮೈಸೂರಿನ ದಸರೆಗೆ ಕರೆದುಕೊಂಡು ಹೋಗಿದ್ದರು ಎರಡನೇದು ಮನೆಯ ಮೇಲಿನ ಅಂಬಾರಿಯಲ್ಲಿ ಚಾಮುಂಡೇಶ್ವರಿ ದೇವಿ ಇಟ್ಟಿದ್ದರು ಮೂರನೇದು ಮೈಸೂರಿನಲ್ಲಿ ಶ್ರೀ ಜಯಚಾಮರಾಜೇಂದ್ರ ಮೃಗಾಲಯವಿದೆ ನಾಲ್ಕನೇದು ಸಿಂಹದ ಗರ್ಜನೆ ನಮ್ಮ ಗಮನ ಸೆಳೆಯಿತು ಐದನೇದು ಕೊಂಬೆಯ ಮೇಲೆ ಕಾಡು ಮನುಷ್ಯ ನಮ್ಮ ಹಾಗೆಯೇ ನಡೆಯುತ್ತಿತ್ತು ಇಲ್ಲಿ ನೋಡಿ ಮಕ್ಕಳೇ ಊ ಕೊಟ್ಟಿರುವ ವಾಕ್ಯಗಳು ಸರಿ ಇದ್ದರೆ ಸರಿ ತಪ್ಪು ಇದ್ದರೆ ತಪ್ಪು ಗುರುತು ಹಾಕು ಅಂತ ಕೊಟ್ಟಿದ್ದಾರೆ ನೋಡೋಣ ಒಂದನೇದು ಉಲ್ಲಾಸನು ತನ್ನ ತಂದೆಗೆ ಕಾಗದ ಬರೆದನು ತಪ್ಪು ಅಲ್ವಾ ಎರಡನೇದು ಕೆಂಪು ಮತ್ತು ಕಪ್ಪು ಬಣ್ಣದ ಕೋತಿಗಳು ಚೀವ್ ಚೀವ್ ಎಂದು ಶಬ್ದ ಮಾಡುತ್ತಿದ್ದವು ತಪ್ಪಲ್ವಾ ಇದು ಮೂರನೇದು ದಸರೆ ಮುಗಿದ ಮರುದಿನ ಚಾಮುಂಡಿ ಬೆಟ್ಟಕ್ಕೆ ಹೋದೆವು ಉತ್ತರ ಸರಿ ನಾಲ್ಕನೇದು ಜಿರಾಫೆ ತನ್ನ ಮರಿಗೆ ಹಾಲು ಉಣಿಸುತ್ತಿತ್ತು ಸರಿಯಾದ ಉತ್ತರ ಐದನೇದು ಮೃಗಾಲಯದಲ್ಲಿದ್ದ ಹಾವುಗಳನ್ನು ಬಂಡೀಪುರದ ಕಾಡಿನಿಂದ ತರಲಾಗಿದೆ ಸರಿಯಾದ ಉತ್ತರ ನಂತರ ನೋಡಿ ಆರನೇದು ದಸರೆ ಹಬ್ಬ ಆರು ದಿನ ನಡೆಯುತ್ತದೆ ತಪ್ಪು ಉತ್ತರ ಭಾಷಾಭ್ಯಾಸ ಮಾದರಿಯಂತೆ ಲಿಂಗ ಬದಲಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಒಂದು ಮಾದರಿಯನ್ನು ಅವರೇ ಕೊಟ್ಟಿದ್ದಾರೆ ಅಜ್ಜ ಅಜ್ಜಿ ಏನು ಮಾಡ್ಬೇಕು ನೀವು ಲಿಂಗ ಬದಲಿಸಿ ಬರಿಬೇಕಾಗುತ್ತೆ ತಂದೆ ತಾಯಿ ಮಾವ ಅತ್ತೆ ಚಿಕ್ಕಪ್ಪ ಚಿಕ್ಕಮ್ಮ ಮಗಳು ಮಗ ತಮ್ಮ ತಂಗಿ ನಂತರ ನೋಡಿ ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಾದರಿ ನಮ್ಮ ನಮ್ಮದು ನಮ್ಮವರು ಇಲ್ಲಿ ನೀವು ಬರಿಬೇಕಾಗಿರೋದು ನನ್ನ ನನ್ನದು ನನ್ನವರು ನಿನ್ನ ನಿನ್ನದು ನಿನ್ನವರು ನಿಮ್ಮ ನಿಮ್ಮದು ನಿಮ್ಮವರು ತಮ್ಮ ತಮ್ಮದು ತಮ್ಮವರು ಮಕ್ಕಳೆಲ್ಲಿ ನೋಡಿ ಗುಂಪಿಗೆ ಸೇರದ ಪದ ಆರಿಸಿ ಬರೆಯಿರಿ ಒಂದೇದು ಶೇಂಗಾ ಮಾವು ಗೆಣಸು ಆಲೂಗಡ್ಡೆ ಇವುಗಳಲ್ಲಿ ಮಾವು ಇದು ಹಣ್ಣು ಅಲ್ವಾ ಅದಕ್ಕೆ ಇದನ್ನು ಗುಂಪಿನಿಂದ ತೆಗಿಬೇಕು ನಂತರ ಕಾಗೆ ಗೂಬೆ ಕೋಗಿಲೆ ಗೇಂಡಾಮೃಗ ಗೇಂಡಾ ಮೃಗ ಮೂರನೇದು ಬಾಳೆಹಣ್ಣು ಇಡ್ಲಿ ವಡೆ ದೋಸೆ ಬಾಳೆಹಣ್ಣು ಇದನ್ನು ಗುಂಪಿನಿಂದ ತೆಗಿಬೇಕು ನಾಲ್ಕನೇದು ಚಿರತೆ ಗಿಳಿ ಸಿಂಹ ಹುಲಿ ಇದರಲ್ಲಿ ಯಾವುದು ಗಿಳಿ ಈ ಈ ಪದಗಳನ್ನು ಉಪಯೋಗಿಸಿ ಸ್ವಂತ ವಾಕ್ಯ ರಚಿಸು ಸ್ವಂತ ವಾಕ್ಯ ನಾನು ಇಲ್ಲಿ ಕೆಲವನ್ನು ಕೊಟ್ಟಿದ್ದೀನಿ ಮಕ್ಕಳೇ ನಿಮಗೆ ತಿಳಿದಿದ್ದನ್ನು ನೀವು ಯಾವುದಾದರೂ ಸಹ ನಿಮ್ಮ ಸ್ವಂತ ವಾಕ್ಯದಲ್ಲಿ ನೀವು ರಚನೆ ಮಾಡ್ಬೋದು ಒಂದೇದು ನೋಡಿ ಕ್ಷೇಮ ನಮ್ಮ ತಂದೆ ತಾಯಿ ಕ್ಷೇಮವಾಗಿದ್ದಾರೆ ಎರಡನೇದು ಪ್ರಾಣಿ ಸಂಗ್ರಹಾಲಯ ನಾವು ಮೈಸೂರಿನಲ್ಲಿಯ ಪ್ರಾಣಿ ಸಂಗ್ರಹಾಲಯವನ್ನು ನೋಡಿ ಬಂದೆವು ಗೊತ್ತಾಯ್ತಾ ಮೂರನೇದು ಉದ್ಯಾನವನ ನಮ್ಮ ಮನೆಯ ಬಳಿ ಉದ್ಯಾನವನವಿದೆ ನಾಲ್ಕನೇದು ಸೂಚನಾ ಫಲಕ ಪ್ರಾಣಿ ಸಂಗ್ರಹಾಲಯದಲ್ಲಿ ಸೂಚನಾ ಫಲಕಗಳನ್ನು ಹಾಕಿರುತ್ತಾರೆ ಮಕ್ಕಳೇ ಈ ಸ್ವಂತ ವಾಕ್ಯಗಳನ್ನು ನೀವು ಕೂಡ ಪ್ರಯತ್ನ ಪಡಿ ಬರೆಯೋದಕ್ಕೆ ಹಾಗೆ ಭಾಷಾ ಅಭ್ಯಾಸ ಮತ್ತು ಅಭ್ಯಾಸದ ನಿಮಗೆ ಅಭ್ಯಾಸದಲ್ಲಿ ಕೊಟ್ಟಿರುವಂತಹ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಅರ್ಥವಾಗಿದೆ ಅಂದ್ಕೊಂಡಿದ್ದೀನಿ ನಂತರ ಮುಂದಿನ ತರಗತಿ ಅಂದರೆ ಮುಂದಿನ ಪಾಠವನ್ನು ನಾವು ಮಾಡೋಣ ಧನ್ಯವಾದಗಳು ಮಕ್ಕಳೇ